ವಿಜಯಲಕ್ಷ್ಮಿಯು ಕೈಗುಡಿದಂತೆ ಆರ್ಯವರ್ತನು ಯೋಗಶ್ರೇಷ್ಠನು ಬಂದು ಭಗವಾನ್ ಶ್ರೀ ಕೃಷ್ಣನು ನನ್ನ ರಥದ ಸಾರಥಿಯಾಗಲು ಒಪ್ಪಿದನು. ಧನ್ಯನಾದನ ಪರಮಾತ್ಮ, ಧನ್ಯನಾದನ. ಧನ್ಯನಾದನ ಹರಿಯೇ, ಧನ್ಯನಾದನ. ಧನ್ಯನಾದನ ಹರಿಯೇ, ಧನ್ಯನಾದನ. ಮಾನ್ಯನಾದ ನಿಂದು ನಿಮ್ಮ ತವ ಕರುಣೆಯ ಬಲದೆ. ಮಾನ್ಯನಾದ ನಿಂದು ನಿಮ್ಮ ತವ ಕರುಣೆಯ ಬಲದೆ. ಧನ್ಯನಾದನ ಹರಿಯೇ, ಧನ್ಯನಾದನ. ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆವು ನಾವು ದೇವ. ಪರಿಪರಿಯ ಪರಿಭವದಿಂದ ಜಗದಲ್ಲಿ ನೊಂದೆವು ನಾವು ದೇವ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾಗಿರುವೆ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾಗಿರುವೆ. ಧನ್ಯನಾದನ ಹರಿಯೇ, ಧನ್ಯನಾದನ. ಕದನದಲ್ಲಿ ಕುರುಪತಿ ಜಯವ ಅದ ಕಡಿಸಿ ಜಯವ ಪಡೆದೆ ನಾನು. ಕದನದಲ್ಲಿ ಕುರುಪತಿ ಜಯವ ಅದ ಕಡಿಸಿ ಜಯವ ಪಡೆದೆ ನಾನು. ಮಾಧವನ ನೀನೆನಗೊಲಿದು ಸಾರಥಿಯ ರೂಪವ ಧರಿಸಿದೆಯ. ಮಾಧವನೇ ನೀನೆನಗೊಲಿದು ಸಾರಥಿಯ ರೂಪವ ಧರಿಸಿದೆಯ. ಧನ್ಯನಾದನ ಹರಿಯೇ, ಧನ್ಯನಾದನ. ಮನನಾದ ನಿಂದು ನಿಮ್ಮ ತವ ಕರುಣೆಯ ಬಲದೆ. ಧನ್ಯನಾದನ ಧನ್ಯನಾದನ ಧನ್ಯನಾದನ. ಅರ್ಜುನ ಎಂತಹ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಿಯಲ್ಲ ಪಾರ್ಥ. ಅಕಾರ್ಯ ಮಾಡಿದವನು ನಾನಲ್ಲ ಕೃಷ್ಣ, ಆ ದುರ್ಯೋಧನ. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ಕೃಷ್ಣ. ನಾನು ಬಯಸಿದ್ದು ನಿನ್ನನ್ನು. ಹೊಂದಿದನು ಪರಮಾತ್ಮ, ನಿನ್ನನ್ನು ಹೊಂದಿದನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗ. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ಈ ಯುದ್ಧದಲ್ಲಿ ನನ್ನ ರಥದ ದಾರಿಯನ್ನು ನಿರ್ವಹಿಸು. ನನಗೊಂದು ಗತಿಯನ್ನು ತೋರಿಸು ಪರಮಾತ್ಮ. ಈ ನಿನ್ನ ವರದಾಸ್ತವು ನನ್ನ ರಥಾಶ್ವದ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆ, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದು. ನಿಯತ್ತಿನ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯೇ, ಧರ್ಮದ ಸ್ಥಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು.
ಮಾಧವ ನಿನ್ನಯ ದಯದಿ ಜಯದಿ ಮಾಧವ ನಿನ್ನಯ ದಯದಿ ಒಂದು ವೆನ ಜಯವ ಭಯವಿಲ್ಲದ ಜಗದಿ ಒಂದು ವೆನ ಜಯವ ಭಯವಿಲ್ಲದ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಜಯದಿ ಮಾಧವ ನಿನ್ನಯ ದಯದಿ ಪರಮಾತ್ಮ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದೊಳು ಗಾಂಡೀವ ಹಿಡಿದಿಗೆಯೋ ದೃಢದಿ ಕರದೊಳು ಗಾಂಡೀವ ಹಿಡಿದಿಗೆಯೋ ದೃಢದಿ ಎದೆಗೆಡದಿರು ಜೋಕೆ ಕಡುದಿರಲಿ ಎದೆಗೆಡದಿರು ಜೋಕೆ ಕಡುದಿರಲಿ ಎನಿಸಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನು ವಿಜಯಕ್ಕೆ ಕಾರಣ ಕರ್ತನು ನೀನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ಜಯದಿ ಮಾಧವ ನಿನ್ನಯ ದಯದಿ ಒಂದು ವೆಲ ಜಯವ ಭಯವಿಲ್ಲದ ಜಗದಿ ಒಂದು ವೆಲ ಜಯವ ಭಯವಿಲ್ಲದ ಜಗದಿ ಮುರಾರಿ ನಿನ್ನಯ ಒಲುಮೆಯ ದಯದಿ ಮಾಧವ ನಿನ್ನಯ ದಯದಿ ಪ್ರಾರ್ಥನೆ ನಿನ್ನಯ ಹಿತವ ಸತತವು ನಾ ಬಯಸಿ ಪರಮಾತ್ಮ ಪ್ರಾರ್ಥನೆ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡದಲೆ ಪೊರೆವೆ ಅರ್ಜುನ ಅನವರತವು ನಿನ್ನ ಬಿಡದಲೆ ಪೊರೆವೆ ಮನದನು ಮಾನವ ಪಾರ್ಥ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇತಕ್ಕೆ ಇನ್ನು
ಪಾಂಡವರ ಆರಾಧ್ಯವರೆಣ್ಯ ಪಾಂಡವರ ಆರಾಧ್ಯವರೆಣ್ಯ ಬ್ರಹ್ಮಾಂಡಗಳು ನೀನೆ ಶರಣ್ಯ ಬ್ರಹ್ಮಾಂಡಗಳು ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ತ್ವರಿತದಿ ಬಂದು ಕಾಯ್ದ ನೀನಂದು ಹಿಂದು ಮೌನವೇ ಜನಾರ್ದನ ತ್ವರಿತದಿ ಬಂದು ಕಾಯ್ದ ನೀನಂದು ಹಿಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ ಯಾರು? ಧನಂಜಯ. ಬಂದು ಎಷ್ಟು ಹೊತ್ತಾಯಿತು? ಕುಶಲವೇ? ಛೇ, ಈ ಚರಣದಡಿಯಲ್ಲಿ ಏಕೆ ಕುಳಿತೆ? ಆ ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ? ಮಾಧವ, ಈ ನಿನ್ನ ಚರಣ ಸಾನ್ನಿಧ್ಯವೇ ನನಗೆ ಸ್ಥಾನ. ಅದೇ ಮಹಾಪ್ರಸಾದ. ವಾಸುದೇವ ಯಾರು? ಭಾವ? ವರಚಕ್ರೇಶ್ವರ ಗುರುಚಕ್ರೇಶ್ವರ. ಭಾವ, ಬಂದು ಎಷ್ಟು ಹೊತ್ತಾಯಿತು? ಬಂದವನು ನೀನಾದರೂ ನನ್ನ ಎಚ್ಚರಿಸಬಾರದಿತ್ತೆ. ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಬಾವ ಬಾವ ರಮಣ, ನೇತ್ರ ಮಾಡುವರನ್ನು ಎಚ್ಚರಿಸಬಹುದು, ಹೋದರೆ ಈ ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ? ನಾನು ಒಂದು ಬಾಳ ಹೊತ್ತಾಗಿದ್ದರು ಎಚ್ಚರಗಳದ ನೀನು ಈ ಪಾರ್ಥನು ಬಂದೊಡನೆ ಎದ್ದು ಕುಳಿತು ಬೋಸರವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಚೇಚೆ, ಹಾಗೇನಿಲ್ಲ ಭಾವ. ನೀನು ಬಂದದ್ದನ್ನು ನಾನು ಗಮನಿಸೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬಂದಿರುವ ಉದ್ದೇಶ? ಕೃಷ್ಣ ಆರ್ಭಟಿಸಿ ಬೋರ್ಗರ್ವ ಕಾಡ್ಗಿಚ್ಚಿನಂತೆ ಒಂದು ಪಾಂಡವರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನನ್ನ ಪಕ್ಷ ವಹಿಸಬೇಕೆಂದು ಕೇಳಲು ಇಲ್ಲಿಗೆ ಬಂದಿರುವೆನು. ಏನು ಭಾವ? ಯುದ್ಧವೇ? ಯುದ್ಧವು ಎಂತಹ ಅನರ್ಥವೆಂದು ಬಲ್ಲೆಯ? ಆ? ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ. ಭಾವ, ಅರ್ಜುನ, ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭಾವ, ಕೃಷ್ಣ ಅರ್ಜುನ, ಮಾಧವ, ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ಸಂತಾಪ ದುರಿತ ಬೇಡವಟಿ ಹಠ ಸಮರಸ ಅಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ, ನನಗೆ ಲಾಭವ್ಯಾರಿಗೋ.
ಸದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಸದೆಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ಸದಿಲ್ಲ ಬಂದು ಬಳಗರ ಸದಿಲ್ಲ ಮರಣ ಹೋಮ ಮಾಡಬೇಡ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೂ ಸಂತಾಪ ದುರಿತ ಬೇಡವೋ ಈ ಹಠ ಸಮರಸ ಅಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೂ ಲಾಭವ್ಯಾರಿಗೂ ಭಾವ ಆದ್ದರಿಂದ ಕೇವಲ ನೆಲೆದಾಸೆಗಾಗಿ ಬಡಿದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಭಾವ. ಭ್ರಷ್ಟ ರಾಜನೀತಿ ಧರ್ಮಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೇ ಹೆಚ್ಚಿನ ಪರಿಶ್ರಮ ನನಗುಂಟು. ಮೊದಲು ನಿನ್ನ ಉಪದೇಶವನ್ನು ನಿಲ್ಲಿಸಿ ನಮ್ಮಿಬ್ಬರ ಬೇಡಿಕೆ ಈಡೇರಿಸು. ಮೊದಲು ಬಂದವನು ನಾನು, ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸಿದಂತಾಗುವುದು. ನೀನು ವೀರನು, ನ್ಯಾಯಶೀಲನು. ಅರ್ಥ ಮಾಡಿಕೋ ಕೃಷ್ಣ. ಭಾವ, ನೀನು ಮೊದಲೇ ಬಂದೆಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲವಯ್ಯ. ಮತ್ತೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಆತನು ನಿನಗಿಂತಲೂ ಚಿಕ್ಕವನು. ಆತನಿಗೆ ಬೇಕಾದ್ದನ್ನು ಕೇಳುವ ಅಧಿಕಾರ ಆತನಿಗಿರುವುದು. ನಿಲ್ಲು, ಈಗ ಕೇಳು. ನೀವೀರ್ವರಿಗೂ ಸಹಾಯ ಮಾಡುವೆನು. ಅಪ್ರತಿಮ ವೀರಭಟರಿಂದ ಕುಡಿದ ಅಣ್ಣ ಬಲರಾಮನ ಸಹಿತ 11 ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು, ನಿರಾಶ್ರನು, ನಿರಾಯುಧನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗೆ ಯಾವುದು ಬೇಕು ಪಾರ್ಥ? ಏದು ಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತಥಾಸ್ತು. ನಿರಾಯುಧನು, ನಿರಸ್ತ್ರನು, ಸಾಧಿಸು ಕಾರ್ಯವಾ ಭಯವೇತಕ್ಕೆ ಇನ್ನು ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯ ಪಾರ್ಥ ಅರ್ಜುನ, ಕಡೆಗೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆಯಲ್ಲ. ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ನಡಿ, ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಧರ್ಮನಂದನಿಗೆ ತಿಳಿಸು. ಆಜ್ಞೆ ಮಾಧವ.
ಪರಮಾತ್ಮ ಆಹಾ. ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಅನಗದಾರಿ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಅನಗದಾರಿ ಸ್ವಾಮಿ ರುಕ್ಮಿಣಿ, ಬಾಬೀಗ ಸ್ವಾಮಿ ಪ್ರಿಯ ಬಾಬೀಗ ಬಾಬೀಗ ಮನಮೋಹನ ಸ್ವಾಮಿ ಬಾಬೀಗ ಮನಮೋಹನ ಬಾಬೀಗ ಮನಮೋಹನ ತಿಂಗಳ ಬೆಳಕೆಲ್ಲ ಬಿಸಿಯಾಯಿತು ತಿಂಗಳ ಬೆಳಕೆಲ್ಲ ಬಿಸಿಯಾಯಿತು ತಣ್ಣನೆ ಗಾಳಿ ಬಿಸಿಯಾಯಿತು ತಣ್ಣನೆ ಗಾಳಿ ಬಿಸಿಯಾಯಿತು ಮಗನನ ಹಿದ ನೋಡಿ ತೆರೆಯದ ಬಡನಾಡಿ ಮಗನನ ಹಿದ ನೋಡಿ ತೆರೆಯದ ಬಡನಾಡಿ ನೋಡಲಿ ಮಾಡಿದ ಹೂವಾಯಿತು ನೋಡಲಿ ಮಾಡಿದ ಹೂವಾಯಿತು ನಿನ್ನ ನೀರಿಗೆ ನಾರಾಯಣ ಸ್ವಾಮಿ ನಿನ್ನ ನೀರಿಗೆ ನಾರಾಯಣ ರಮಣಿಯೊಡನೆ ಬಲಿದ ಮೇಲೆ ರಮಣಿಯೊಡನೆ ಬಲಿದ ಮೇಲೆ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಹಲಗದಾರಿ ರಮಣಿಯೊಡನೆ ಬಲಿದ ವೇಳೆ ಸುಮದ ಮೇಲೆ ಹಲಗದಾರಿ ರುಕ್ಮಿಣಿ. ಸ್ವಾಮಿ ಪರಮಾತ್ಮ ರುಕ್ಮಿಣಿ, ಸ್ವಾಮಿ ಬಾಬೀಗ ಮನಮೋಹನ ಸ್ವಾಮಿ ಬಾಬೀಗ ಮನಮೋಹನ ಬಾಬೀಗ ಸ್ವಾಮಿ ಬಾಬೀಗ ಪ್ರಿಯ ಬಾಬೀಗ ಮನಮೋಹನ ಸ್ವಾಮಿ ಯುದ್ಧವು ನಿಶ್ಚಯವಾಯಿತು ನಾನು ಮೊದಲೇ ಹೇಳಲಿಲ್ಲ ಯುದ್ಧವೆಂದರೆ ಈ ನಿಮ್ಮ ಹೃದಯವು ನರ್ತಿಸುವುದು ಎಂದು ಬೇರೆ ಉಪಾಯವಿಲ್ಲ ಪ್ರೇಯಸಿ. ಯುದ್ಧವಿಂದು ಅನಿವಾರ್ಯ. ವಿಶ್ವ ಸೃಷ್ಟಿಯಲ್ಲಿ ಇಲ್ಲಿಯವರೆಗೂ ಎಂದೆಂದೂ ಕಡಿಯರದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ, ಗುರು ಭೀಷ್ಮ, ದ್ರೋಣ, ಕರ್ಣರಂಥ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿಯುವುದರೊಳಗಾಗಿ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾನಂತೂ ಕಾಣೆ. ಯುದ್ಧ ಅನಂತ ಪ್ರಳಯ, ಅಸೀಮ ಧ್ವಂಸ.
ವಿಫಲವಾಯಿತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯಿತೆ. ಸಮರದಂಡವೀದುದರನೆ ಪಾಪ ಹಾರಿನೆ ಕಾಂತೆ ಪಾಪ ಹಾರಿನೆ ಕಾಂತೆ ಪಾಪ ಹಾರಿನೆ ಪಾಪ ಹಾರಿನೆ. ಕಾವುದೈದಯ ನಿರಾರ ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮವು ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ ಕರ್ಮಭೂಮಿ ಭಾರತವು ಧನ್ಯನಾದನೆ ಕಾಂತೆ ಧನ್ಯನಾದನೆ. ಭಯವಿದ್ದೇಕೆ ಕಾಂತೆ ಸಾಂತೆ ಪಾಪ ಹಾರಿನೆ ಕಾಂತೆ ಪಾಪ ಹಾರಿನೆ ಪಾಪ ಪೂಜಿತೆ. ಪ್ರಭು, ಮಾನವನ ಲೋಕವನ್ನು ಪ್ರಳಯಾಳ ವರ್ತದಿಂದ ರಕ್ಷಿಸು. ಅಧರ್ಮವು ಅಕ್ರಮದಿಂದ, ಧರ್ಮವು ರೂಪಗಿಡಲಿಕ್ಕೆ, ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ದೇವ. ಶಾಂತಿಯಿಂದ ಸೃಷ್ಟಿಯ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನ ಅಳಿವೆ ನೂತನ ಆವಿಷ್ಕಾರ. ನಾನು ಈ ಯುದ್ಧದಲ್ಲಿ ನೂತನ ಜಗತ್ತೊಂದನ್ನು ನಿರ್ಮಿಸುವೆನು. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ಕುರುಕ್ಷೇತ್ರದ ಒಂದೊಂದು ಧೂಳಿನ ಕಣವನ್ನು ರಕ್ತದಿಂದ ತೊಯ್ಯುವೆನು. ವೀರದರ್ಪದಿಂದ ಸ್ವಯುಕ್ತವಾಗಿ ಪುಣ್ಯ ಬೀಜವೊಂದನ್ನು ನೆಡುವನು. ಆ ಬೀಜವು ಅಂಕುರಿಸಿ ಬೆಳೆದು ಮರವಾಗಿ ವಿಜ್ಞಾನ, ದರ್ಶನ ಮುಂತಾದ ರಾಜನೀತಿಗಳನ್ನು, ಫಲಪುಷ್ಪಗಳನ್ನು ಈ ಜಗತ್ತಿಗೆ ನೀಡುವುದು ಪ್ರೇಯಸಿ. ಸ್ವಾ, ನಿಮ್ಮ ಸ್ಪರ್ಶವೇ ಮೃತ ಸಂಜೆಯು. ದೃಷ್ಟಿಯಿಂದ ಮಾತ್ರ ಈ ಜಡ ಜಗತ್ತನ್ನು ಜೀವಂತವಾಗಿಸಬಲ್ಲ. ಅದು ಮೊದಲು ರಕ್ತಪಾತದ ಅವಶ್ಯಕತೆ ಬೇಕಿದೆಯಾ? ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷವನ್ನು ಛೇದಿಸಿದವರಿಗೆ ಮತ್ತಾವ ಉಪಾಯವಿಲ್ಲವು ಪ್ರೇಯಸಿ. ಸ್ವಾಮಿ, ಆರ್ಯವರ್ತಕ್ಕೆ ಅಂತ ಅವಸ್ಥೆಯೂ ಒದಗಿ ಬಂದಿರುವುದು. ಅಭಿಮಾನದಿಂದ ಪ್ರಮುಖರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತದೀಚ್ಛವು ಹೆಚ್ಚಾಗಿ ಅಧಮ ರೋಗದ ಅಂಕುರವು ಕಾಣಿಸಿಕೊಂಡಿರುವುದು. ಅದನ್ನು ರಕ್ತಶಯನದಿಂದ ನಾಶ ಮಾಡದ ಹೊರತು ಧರ್ಮರಾಜ್ಯ ಸ್ಥಾಪನೆಯಾಗುವುದಿಲ್ಲ ರುಕ್ಮಿಣಿ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವೇ. ಸ್ವಾಮಿ, ಇನ್ನೊಂದು ಬಾರಿ ಪ್ರಯತ್ನಿಸಿ ಘೋರ ಹತ್ಯೆಕಾಂಡ ನಿಲ್ಲಲಿ ದೇವ. ರುಕ್ಮಿಣಿ,
ನಿನ್ನ ಮನಸ್ಸಿನ ಶಾಂತಿಯಾಗಾದರೂ ನಾನು ಮತ್ತೊಮ್ಮೆ ಸಂಧಿಗಾಗಿ ಪ್ರಯತ್ನಿಸುವನು. ಆದರೆ ಆ ನನ್ನ ಕಡೆಯ ಪ್ರಯತ್ನವೂ ಕೂಡ ವಿಫಲವಾಗುವುದು ಪ್ರೇಯಸಿ. ಆ ದ್ವಾರಕಿಯ ಸೌಂದರ್ಯ ಲಹರಿ ಈ ವೀರ ಕೃಷ್ಣನ ಕರಪಿಡಿದ ಕಲಾದರೆ ಅಮರ ಪ್ರೇಮದ ಕಲಾಕೃತಿ ಈ ಕಲಾದೇವಿಯ ಕಲೆಯೋ ಕಲೆಯೇ ರುಕ್ಮಿಣಿ ಬಾರೆ ಕಲೆಯೇ ರುಕ್ಮಿಣಿ ಬಾರೆ ಬಾನಂದದ ಆನಂದದ ಬಾನಂದದ ಆನಂದದ ಕಾವ್ಯ ಸುಧಾ ಕಲೆಯೇ ರುಕ್ಮಿಣಿ ಬಾರೆ ತಂಪಲ್ಲಿ ನಿಂತ ಕೋಗಿಲೆ ಮಧುರ ಗಾನವು ನಿನ್ನೊಲವೋ ಮಾಮರ ತಂಪಲ್ಲಿ ನಿಂತ ಕೋಗಿಲೆ ಮಧುರ ಗಾನವು ನಿನ್ನೊಲವೋ ನೀರೆ ನಿನ್ನ ಸವಿಗಾನ ಸುದೆಯೊಳು ಸವಿಗಾನ ಸುದೆಯೊಳು ರಾಗವ ಮರೆಯುವುದೇ ಆಗದ ವೀಣೆಯ ಗಾನ ತುಂಬಿನಿ ನಟನೆಯಾಡು ಚೆಲುವೆ ರಾಗದ ವೀಣೆಯ ಗಾನ ತುಂಬಿನಿ ನಟನೆಯಾಡು ಚೆಲುವೆ ಹೋಗಿಲೇ ನಿನ್ನ ಕಂಡು ನಾಚಿತು ಕೋಗಿಲೆ ನಿನ್ನ